ಹೊಸಕೋಟೆ ಪಟ್ಟಣದಲ್ಲಿರುವ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಕೆಸಿಎಂ ಲಾಜಿಸ್ಟಿಕ್ ನಾಗೇಶ್ ಅವರು ಉಚಿತವಾಗಿ ಚೇರ್ಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಸರ್ಕಾರಿ ಆಸ್ಪತ್ರೆಗೆ ಬರುವವರಿಗೆ ಅನುಕೂಲವಾಗಲೆಂದು ಉಚಿತವಾಗಿ ಚೇರ್ಗಳನ್ನು ನೀಡಿದ್ದು, ಆಸ್ಪತ್ರೆಗೆ ಚೇರ್ಗಳ ಅವಶ್ಯಕತೆ ಇದೆ ಎಂದು ಅರಿತು ಕೇವಲ ಒಂದು ದಿನದಲ್ಲಿಯೇ ಅಲ್ಲಿನ ಸಮಸ್ಯೆ ನಾಗೇಶ್ ಅವರು ಪರಿಹಾರ ದೊರಕಿಸಿ ಉತ್ತಮ ಕೆಲಸಕ್ಕೆ ಭಾಜನರಾಗಿದ್ದಾರೆ. ಆಸ್ಪತ್ರೆ ಹೊಸಕೋಟೆ ನಮ್ಮ ಕೆಸಿಎಂ ಲಾಸ್ಟಿಕ್ ಮಾಲೀಕರಾದ ಶ್ರೀ ನಾಗೇಶ್ ಅವರು ನಮ್ಮ ಆಸ್ಪತ್ರೆಗೆ ಸ್ವಲ್ಪ ಚೇರ್ಗಳು ಬೇಕಾಗಿತ್ತು. ಸೊ ಒಂದೇ ಮಾತಿಗೆ ಅವ್ರು ಹೇಳ್ತಕ್ಕಂಥ ನಮಗೆ ಆಸ್ಪತ್ರೆಗೆ ಎಲ್ಲ ಕೊಟ್ಟಿದ್ದಾರೆ, ದಾನ ಮಾಡಿದ್ದಾರೆ. ಸೊ ನಾವು ಅವ್ರಿಗೆ ಧನ್ಯವಾದಗಳು ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಇದೇ ಥರ ನಮ್ಮ ಆಸ್ಪತ್ರೆಗೆ ಅವ್ರದ್ದು ಆಮೇಲೆ ನಮ್ಮ ನಟರಾಜ್ ಸರು, ತೇಜಿ ಅವರು, ನಮ್ಮೆಲ್ಲ ಪೇಶೆಂಟ್ ಬಂಧುಗಳು ಎಲ್ಲ ಇದ್ರ ಸಹಕಾರದಿಂದ ಎಲ್ಲ ನಮಗೆ ಇವರು ಹೇಳಿದ ತಕ್ಷಣ ನಮಗೆಲ್ಲ ಸ್ಪಂದನೆ ಮಾಡಿದ್ದಾರೆ. ಎಲ್ಲರೂ ಧನ್ಯವಾದಗಳು ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಥ್ಯಾಂಕ್ ಯು. ನಿನ್ನೆ ಅಚಾನಕವಾಗಿ ಬಂದ್ವಿ ನಾವಿಲ್ಲಿ, ಬಂದಾಗ ನಮ್ಮ ನಟರಾಜ್ ಅಣ್ಣವರು, ನಮ್ಮ ಪತ್ರಕರ್ತ ನಟರಾಜ್ ಅಣ್ಣವರು ಹೇಳಿದ್ರು ನನಗೆ ಈ ಥರ ಅಟೆಂಡರ್ಸ್ಗೆ ಸೇರಿಸ್ಬೇಕು ಅಂತೇಳಿ. ಸರಿ ನಡೆಯೋಣ ಅಂತ ಹೇಳಿದೆ. ನಮ್ಮ ಸತೀಶ್ ಸರು, ನಮ್ಮ ಮೇರಿಯಮ್ಮ ಅವರು ಎಲ್ಲರೂ ಕೇಳಿದ್ರು, ಅದರಿಂದ ನಾನು ಚೇರ್ ಕೊಡ್ಸೋಕೆ ರೆಡಿಯಾಗಿದ್ದೀನಿ. ಏನಕ್ಕೆ ಅಂದರೆ ಇದು ಪ್ರಚಾರಕ್ಕಂತೂ ಅಲ್ಲ, ಏನಕ್ಕೆ ಅಂದರೆ ಒಂದು ಮಾನವೀಯತೆ ದೃಷ್ಟಿ, ಇಲ್ಲೆಲ್ಲ ಬರೋಂಥವ್ರು ಎಲ್ಲ ಬಡವರು, ಅದಕ್ಕೆ ಅವ್ರು ಕುತ್ಕೊಂಡು ನೈಟ್ ಒಂದು ಪೇಷೆಂಟ್ ಇರ್ತಾರಂದ್ರೆ ಅವ್ರು ಕೂಡ ಅಟೆಂಡರ್ ಕುತ್ಕೊಳೋದಕ್ಕೆ ಒಂದು ಜಾಗ ಬೇಕೇ ಬೇಕು, ಅದು ಅನಾನುಕೂಲ ಇತ್ತು. ಅದಕ್ಕೆ ನಾನು ಸರ್ಕಾರಿ ಆಸ್ಪತ್ರೆಗೋಸ್ಕರಾಗಿ ನಾವು ಇದೊಂದು ಸೇವೆ ಮಾಡಬೇಕು. ಸಾರ್ವಜನಿಕ ಆಸ್ಪತ್ರೆಗೆ ನಾನು ನಿನ್ನೆ ಒಬ್ಬ ರೋಗಿನೇ ಕರ್ಕೊಂಡು ಬಂದಿದ್ದೆ. ಅಲ್ಲಿ ವಾರ್ಡ್ಗಳಲ್ಲಿ ಅಡ್ಮಿಟ್ ಮಾಡಿದ ಕಡೆ ಏನು ರೋಗಿಗಳಿದ್ರು ಅವ್ರ ಹತ್ರ ಕುತ್ಕೊಳ್ಳೋಕೆ ಅಟೆಂಡರ್ಗೆ ಚೇರ್ ಸಿಗಲಿಲ್ಲ, ಚೇರ್ ಕೊರತೆ ಇತ್ತು. ಇಲ್ಲಿ ಆಡಳಿತ ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಸತೀಶ್ ಅವ್ರ ಹತ್ರ ಮಾತಾಡಿದೆ, ಅದು ಸರ್ ಚೇರ್ಗಳು ಕೊರತೆ ಇದ್ದರು. ಹಾಗೆ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಕೆ ಸಿ ಎಂ ಲಾಜಿಸ್ಟಿಕ್ನ ಮಾಲೀಕರು ನಾಗೇಶ್ ಸರ್ ಅವ್ರಿಗೆ ನಾನು ಕೇಳಿದೆ, ಸರ್ ಈ ಥರ ಆಸ್ಪತ್ರೆಗೆ ಚೇರ್ಗಳು ಕೊರತೆ ಇದೆ, ಅದು ನಿಮ್ಗೆ ತುಂಬಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಧಾರವಾಡ ಕೊಡೋಣ ಅಂತ ನಿನ್ನೆ ಕೇಳಿದಷ್ಟೇ ಸಂಜೆ ಇವತ್ತು ತೊಗೊಂಬಂದು ಚೇರ್ಸ್ನ ಕೊಟ್ಟಿದ್ದಾರೆ, 21 ಚೇರನ್ನ ಕೊಟ್ಟಿದ್ದಾರೆ. ಸೊ ಅವರ ಇವರ ಸೇವೆಗೆ ನನ್ನ ವೈಯಕ್ತಿಕವಾಗಿ ಮತ್ತು ಆಸ್ಪತ್ರೆ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಈ ಥರ ಏನು ಅವಶ್ಯಕತೆ ಇದೆ, ಎಲ್ಲಿ ಸರ್ಕಾರಿ ಆಸ್ಪತ್ರೆ ಅಂತ ಸಾಮಾನ್ಯ ಬರ್ತಕ್ಕಂಥದ್ದೇ ಬಡ ಜನ. ಸೊ ಇಲ್ಲಿ ಅವರಿಗೆ ಕೊರತೆಗಳನ್ನ ನೀಗಿಸ್ಲಿಕ್ಕೆ ದೇವರವ್ರಿಗಿಂತ ಸ್ವಲ್ಪ ಹೆಚ್ಚಿನ ಶಕ್ತಿ ಕೊಡಲಿ, ಇದೇ ಥರ ಸಮಾಜ ಮಾಡಲಿ ಅಂತ ಅವ್ರಿಗೆ ಶುಭ ಹಾರೈಸ್ತಾ, ಈ ಒಂದು ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಏನು 21 ಚೇರ್ಗಳು ಕೊಟ್ಟಿದ್ದಾರೆ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಮಾಲೀಕರಾದ ನಾಗೇಶ್ ಅವರು ಸಾಮಾನ್ಯವಾಗಿ ತುಂಬ ದೈವಭಕ್ತರು. ನಿನ್ನೆ ಅಚಾನಕ್ ಆಗಿ ಇಲ್ಲಿ ಬಂದಿದ್ದು ನಮ್ಮ ಪತ್ರಕರ್ತ ಸ್ನೇಹಿತರಾದ ನಟರಾಜಣ್ಣ ಅವರ ಒಂದು ಇಲ್ಲಿ ಕೇಳಿದ್ರು, ಇಲ್ಲಿ ಏನನ್ನ ಚೂಮಿ ಇದೆಯಾ, ಏನನ್ನ ಅವಶ್ಯಕತೆ ಇದೆಯಾ ಅಂತ ಕೇಳಿದಾಗ ಈ ಥರ ಪೇಷಂಟ್ ಅಟೆಂಡರ್ಸ್ಗೆ ಅಂತ ಚೇರ್ಸ್ ಅಂತ ಕೇಳಿದಷ್ಟೇ. ಒಂದು ಡಿಸ್ಕಷನ್ನು ಇಲ್ಲ, ನಮಗೂ ಏನು ಮ್ಯಾಟ್ರ್ ಹೇಳಿಲ್ಲ, ಜಸ್ಟ್ ಓದ್ವಿ, ಚೇರ್ಸ್ ತೊಗೊಂಡು ಬಂದು ಇಲ್ಲಿ ಮಾಡಿದ್ವಿ. ಸಾಮಾನ್ಯವಾಗಿ ಅವ್ರು ಎಲ್ಲೂ ಹೈಲೈಟ್ ಆಗಲ್ಲ. ದೇವರು ತುಂಬ ಕಷ್ಟಪಟ್ಟು ಒಂದು ಸ್ಥಾಯಿಗೆ ಬಂದಿದ್ದಾರೆ, ಇನ್ನು ಮುಂದೆ ಕೂಡ ಈ ಥರ ಸಾರ್ವಜನಿಕ ಸೇವೆಗಳನ್ನೇ ತೊಡಗಿಸ್ಕೊಳ್ತಾರೆ. ನಾ ದೇವರು ಅವ್ರಿಗೆ ಆರೋಗ್ಯ ಕೊಟ್ಟು ಐಶ್ವರ್ಯ ಎಲ್ಲ ತುಂಬ ಕೊಟ್ಟು ನಮ್ಮ ಸ್ನೇಹಿತ ನಾಗೇಶ್ವರು ಇನ್ನೂ ಚೆನ್ನಾಗಿ ಸೇವೆ ಮಾಡಲಿ ಅಂತ.